ಹೆಲೋ ಎವ್ರಿವಾನ್, ವೆಲ್ಕಮ್ ಟು ಹೊನ್ನು ಆ್ಯಂಡ್ ಅಮ್ಮ ಯೂಟ್ಯೂಬ್ ಚಾನಲ್. ಇವತ್ತಿನ ರೆಸಿಪಿ ಬಂದು ಚಾಕ್ಲೇಟ್ ಸ್ಯಾಂಡ್ವಿಚ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಒಳಗಡೆ ನೀರು ಹಾಕಿ ಬೌಲ್ ಹಾಕಿ ಡೈರಿ ಮಿಲ್ಕ್ ಚಾಕ್ಲೇಟ್ನ ಅದರೊಳಗಡೆ ಹಾಕ್ಕೊಳ್ಳೋಣ. ನೀವು ಡೈರಿ ಮಿಲ್ಕ್ ಆದರೂ ಬಳಸ್ಬೋದು, ಬೇರೆ ಚಾಕ್ಲೇಟ್ ಆದರೂ ಬಳಸ್ಬೋದು. ಸೊ ಇದನ್ನು ಮೆಲ್ಟ್ ಮಾಡ್ಕೊಳ್ಳೋಣ ಈ ಥರ. ನೆಕ್ಸ್ಟು ನಾವು ತವನ ಬಿಸಿ ಮಾಡೋಕ್ಕೆ ಇಡೋಣ. ಸೊ ತವ ಬಿಸಿ ಆಗಿದೆ ಆಲ್ಮೋಸ್ಟು. ಸೊ ನಾವಿವಾಗ ಈ ಚಾಕ್ಲೇಟ್ ಮೆಲ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಾವು ಬ್ರೆಡ್ ಸ್ಲೈಸಸ್ಗೆ ಅಪ್ಲೈ ಮಾಡೋಣ, ಹಚ್ಚೋಣ ನೀಟಾಗಿ. ಸೊ 2 ಬ್ರೆಡ್ ಸ್ಲೈಸಸ್ಗೆ ನಾನು ಹಚ್ಚಿದ್ದೀನಿ ಚಾಕ್ಲೇಟ್ನ. ಸೊ 2 ಬ್ರೆಡ್ ಸ್ಲೈಸಸ್ನ ಅದ್ರ ಮೇಲೆ ಕವರ್ ಮಾಡ್ತೀನಿ. ಸೊ ಕವರ್ ಮಾಡಿಬಿಟ್ಟು ರೋಸ್ಟ್ ಮಾಡೋಣ. ಸೊ ರೋಸ್ಟ್ ಮಾಡೋಕ್ಕೆ ನಾನು 2 ಸೈಡು ಮೇಲೆ ಕೆಳಗಡೆ ಬಟರ್ನ ಯೂಸ್ ಮಾಡ್ತೀನಿ, ಬೆಣ್ಣೆ. ಸೊ ಸಾಲ್ಟೆಡ್ ಒನ್ ಅಲ್ಲ, ವಿತೌಟ್ ಸಾಲ್ಟು, ಪ್ಲೇನು. ನೀವು ಹೋಮ್ ಮೇಡ್ ಆದರೂ ಯೂಸ್ ಮಾಡ್ಬೋದು ಅಥವಾ ಶಾಪಿಂದ ತಂದಾದರೂ ಯೂಸ್ ಮಾಡ್ಬೋದು. ಸೊ ಶಾಪಿಂದ ತರೋದಾದರೆ ಪ್ಲೇನ್ ಬಟರ್ ತನ್ನಿ, ಸಾಲ್ಟೆಡ್ ಬೇಡ. ಸೊ ನೋಡಿ, ಒಂದು ಕಡೆ ನಾನು ಬಟರ್ನ ಹಚ್ತಾ ಇದ್ದೀನಿ. ಸೊ ಒಂದು ಕಡೆ ಬಟರ್ ಹಚ್ಕೊಂಡು ತವ ಮೇಲೆ ಹಾಕಿ ಇನ್ನೊಂದು ಕಡೆ ನಾನು ಬಟರ್ನ ಹಚ್ಕೋತೀನಿ. 2 ಸೈಡು ನೀಟಾಗಿ ಬಟರ್ನ ಹಚ್ಕೊಂಡು ರೋಸ್ಟ್ ಮಾಡಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ತುಂಬ ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಬ್ರೌನಿಷ್ ಕಲರ್ ಆದರೆ ಸಾಕು. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗುತ್ತೆ, ಚೆನ್ನಾಗಿ ತಿನ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡು ತಿರುಗಿಸೋಣ. ಸೊ ನೋಡಿ ಆಗಿದೆ. ಸೊ 2 ಸೈಡು ಇದೇ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇನ್ನೊಂದು ಸೈಡು ಆಗಿದೆ. ಒಂದು ಪ್ಲೇಟ್ಗೆ ಈಗ ಸರ್ವ್ ಮಾಡ್ಕೊಳ್ಳೋಣ. ಸೊ 1 ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ಥರ ಇನ್ನೊಂದನ್ನು ನಾನು ರೋಸ್ಟ್ ಮಾಡ್ಕೊತೀನಿ, ಬೆಣ್ಣೆನ ಹಚ್ಕೊಂಡು. ಸೊ ಈ ಥರ ಮಾಡಿಕೊಂಡು 1 ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಪ್ಲೇಟ್ ಸರ್ವ್ ಮಾಡಿಕೊಂಡ್ರೆ ಚಾಕ್ಲೇಟ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಸೊ ಬನ್ನಿ ಹೇಗಾಗಿದೆ ಅಂತ ತೋರಿಸ್ತೀನಿ ನಾನು. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಸೊ ಮಧ್ಯದಲ್ಲಿ ಚಾಕ್ಲೇಟ್ ಇದೆ, ತುಂಬ ಯಮ್ಮಿಯಾಗಿರುತ್ತೆ. ಮಕ್ಳಿಗೆ ಸ್ನ್ಯಾಕ್ಸಿಗಂತೂ ಇಷ್ಟಪಟ್ಟು ತಿಂತಾರೆ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಮನೇಲಿ ಟ್ರೈ ಮಾಡಿ.